ಸರಿ ಎಲ್ಲ ವೀಕ್ಷಕರು ಏನ್ ಸರಿಬೇಕಲ್ಲದಿಂದ ನೋಡಿ तो ಸಿಗಿ ಬಿಟ್ಟಲ್ಲ ಅದಕ್ಕಲ್ಲ ಅದು ಬರ್ಲೈತ್ರಿ ಅದ ಅದಕ್ಕೆ ಅದು ವೀಕ್ಷಕರು ಸ್ವಲ್ಪ ಟ್ರ್ಯಾಕ್ ನಿಂದ ಹೊರಗೆ ಬರೀ ಕಡೆ ದಯವಿಟ್ಟು ಕೋಆಪರೇಟ್ ಮಾಡ್ಬೇಕೆಲ್ಲ ವೀಕ್ಷಕರು ದೂರ ಬರ್ರಿ ಒಂದು ಸ್ವಲ್ಪ ಎಲ್ಲರೂ ಎಲ್ಲ ಗಾಡಿ ಮಾಡ್ಕೊಂಡು ಬಿಡಿತ್ತಂದ್ರೆ ಜೀವ ಹೋಗ್ತದೆ ಇಲ್ಲಿ ಗೊತ್ತದ ನಿಮಗ ಹಿಂಗ್ ಸರಿ ಎಲ್ಲರೂ ನೀವು ಸಿಗ ಗಾಡಿಗೆ ಒಂದು ತಸ್ಕೊಂಡ್ಬಿಡ್ತದೆ ಒಂದ್ ಸ್ವಲ್ಪ ಕೋಆಪರೇಟ್ ಮಾಡ ಅಷ್ಟು ಸ್ವಲ್ಪ ಟ್ರ್ಯಾಕ್ಟರ್ ಪಟ್ನ ಹೋಗ್ಬೇಕಲ್ಲಿ ಅಡಿ ಮಳಿ ಸ್ವಲ್ಪ ದಾರಿ ಮಾಡ್ಕೊಡ್ರಿ ಟ್ರ್ಯಾಕ್ಟರ್ಗಲ್ಲಿ ಟ್ರ್ಯಾಕ್ ಹೊರಗೆ ಬರ ಎಲ್ಲರೂ ನೀವು ಸ್ವಲ್ಪ ಟ್ರ್ಯಾಕ್ ನಿಂದ ದೂರ ಬರ್ರಿ ಎಲ್ಲರೂ Requested to please line up for the modified track 4. SS4. Vehicle number 56. Requesting you to please line up your vehicle on track SS4. This is the last and final call. Please cooperate on the timing. Requesting all the participants to please cooperate over the timing. We are running short of time.
ತಡಿ ಸರ್ ಮಳಿಬಾರ್ದು ಮೂಲ್ಯ ಸರ್ ಸರ್ ಹಲೋ ಹೇಳ ಹಲೋ ಹೇಳ ಸತ್ಯ ಹೊರಗೋರಿ ಸರಿ ನೀವು ವೆರಿ ಗುಡ್ ಬಾಪು ಬಾಸ್ ಹೌದೇ ದಾಪ್ ಏ ದಾಪ್ ಸರಿ हम बात करेंगे हिंदी या इंग्लिश में आप किसी को कन्वर्ट ट्रांसलेट करते हैं इंग्लिश में करेंगे या हिंदी में करेंगे ಏ ಅವ ಕನ್ನಡ ಮನೋಜ್ ಏನು ಒಳ್ಳೆ ಹೊಡ್ಯಾದ अल्ले छाया तो यहाँ पे सरी ಸ್ವಲ್ಪ ಪ್ರೇಕ್ಷಕರು ಗಾಡಿಲಿಂದ ದೂರ ಸರಿಬೇಕು. ಅಲ್ಲಿ ಒಂದ್ ಸ್ವಲ್ಪ ಸರಿಗಪ್ಪ, ಸಿಬ್ಬಂದಿ ಅವರು ಒಂದ್ ಸ್ವಲ್ಪ ಸರಿಸ್ರಲ್ಲಿ. ಪ್ರೇಕ್ಷಕರಿಗೆ ದೂರ ಸರಿಸ ಒಂದ್ ಸ್ವಲ್ಪ ಅಲ್ಲಿಂದ. टायर जगसे ट्रैक्टर हच्चे बिट्टाరు ಇಲ್ಲ ಅಲ್ಲಿ ಟ್ರ್ಯಾಕ್ ನ ತೊಂಬರಿ ಗಾಡಿ ಟ್ರ್ಯಾಕ್ ನ ತೊಂಬರಿ ಎಲ್ಲರೂ ಬರಲ್ಲ ಆ ರೈಟ್ ड्राइवर
चालू करो आप अंदर में भाई अभी अभी जागो खत्म कर जो वो बेल्ट निकाल दो चलो चलो रे मत अकल छोड़ेंगे ए नहीं रे सेकंड चलो आपका तक नहीं चलो आज चलो परत खेळवा परत खेळा आता मैडम 1 सेकंड सर ಅಲ್ಲೇ ಹೋಗೋಣ ಅಲ್ಲೇ ಆಚಾರ ವೀಕ್ಷಕರಲ್ಲಿದ್ದು ಹಿಂದ್ ಸರಿಬೇಕು ಎಲ್ಲರೂ ಬಂದಿವರು ಎಲ್ಲ ವೀಕ್ಷಕರು ಹಿಂದ್ ಕಳಿಸ್ಬೇಕು ಸ್ವಲ್ಪ ಹಿಂದ್ ಸರಿ ದಯವಿಟ್ಟು ಹಿಂದ್ ಸರಿ ಎಲ್ಲರೂ जिप्सी
ಬಂದರೆ ಬಂದೆ ಸರಿ ಹಿಂದೆ ಒಳಗೆ ಬರುವಂಗಿಲ್ಲ, ಯಾರು ಬರೋದಿರಲ್ಲ, ಈ ಒಳಗೆ ಯಾರು ಬರುವಂಗಿಲ್ಲ, ಒಳಗೆ ಬರುವಂಗಿಲ್ಲ.